ಒಂದೇ ಒಂದು ಕನ್ನಡ. ಆವಾಗಿನ ಕಾಲದಲ್ಲಿ ಏನಂತಿದ್ರು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಹಾಗಾದ್ರೆ ಇವಾಗ ಅಮ್ಮನಿಗೆ ವಯಸ್ಸಾಯ್ತಮ್ಮ, ವೃದ್ಧಾಶ್ರಮ ಸೇರಿಸೋತಮ್ಮ, ಅಲ್ಲಿಗೆ ಬಂದಿದೆ. ಇವರೆಲ್ಲ ಕನ್ನಡನ ಅಲ್ಲಿ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟಿದ್ದಾರೆ. ಬರೀ ನನ್ನಂತ ಮಾತ್ರ ಕನ್ನಡ ಪುಸ್ತಕ ಓದೋದು, ಕನ್ನಡ ಹಾಡು ಕೇಳೋದು, ಕನ್ನಡ ಧಾರಾವಾಹಿ ನೋಡೋದು, ಕನ್ನಡ ಸಂಘ ಕಾರ್ಯಕ್ರಮಕ್ಕೆ ಹೋಗೋದು, ಕನ್ನಡದಲ್ಲೇ ಉಸಿರಾಡೋದು. ಹಾ ಬರಪ್ಪ, ಬರ್ರಿ, ಒಳಗ್ ಬನ್ನಿ. ಇದು ಗುಡ್ ಮಾರ್ನಿಂಗ್ ಕರ್ನಾಟಕ, ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ಸಾರ್. ಇದು ಪಾಪಿ ಕರ್ನಾಟಕ ರಾಜ್ಯೋತ್ಸವ, ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ಸಾರ್. ಇದು ನಿರ್ಮಾಣ ಶುಭಾಶಯ. ನಾವು ಕನ್ನಡನೇ ಕಾಪಾಡೋದು ಬಂದಿರೋದು ಸಾರ್, ಮತ್ತು ಹೋರಾಡ್ತೀವಿ ಸಾರ್. ಕನ್ನಡನ ಯಾರು ಕಾಪಾಡಬೇಕಿಲ್ಲ ಕಂಡು, ನೀವು ಹುಟ್ಟೋಕ್ಕಿಂತ ಮುಂಚೆನೂ ಕನ್ನಡ ಇತ್ತು, ನೀವು ಹೋದ್ಮೇಲೂ ಕನ್ನಡ ಇರುತ್ತೆ. ನೀವು ಕನ್ನಡನ ಕಾಪಾಡೋದಲ್ಲ, ಕನ್ನಡನೇ ನಿಮ್ಮನ್ನು ಕಾಪಾಡಬೇಕು. ಮೊದಲು ಅದನ್ನು ತಿಳ್ಕೊಳ್ಳಿ.